ಹೆಲೋ ವೀಕ್ಷಕರೇ, ವೆಲ್ಕಮ್ ಟು ಟಕಾಟಕ್ ಊಟ ಚಾನಲ್. ಇವತ್ತು ನಾನೊಂದು ಬ್ರೇಕ್ಫಾಸ್ಟಿಗೆ ರೆಸಿಪಿ ಮಾಡಕತ್ತೀನಿ. ನಮ್ಮ ಸೌತ್ ಸೈಡ್ ಇದು ರೆಸಿಪಿ ಮಾಡ್ತಿರ್ತಾರೆ. ಯಾವಾಗಾರೆ ಮನ್ಯಾಗ ಇಡ್ಲಿ ಮಾಡಿದ್ರೆ ವಡಾರೆ ಬೇಕೇ ಬೇಕು. ನೋಡ್ರಿ, ಇವತ್ತು ನಾನು ವಡಾ ಮಾಡಾಕತ್ತೀನಿ. ಉದ್ದಿನ ಬೇಳೆದು ಬಹಳ ಸುಲಭವಾಗಿ ಮನೆಯಲ್ಲಿ ನೀವು ಮಾಡಬಹುದ್ರಿ. ಗ್ರೈಂಡರ್ ಇರ್ಲಿಲ್ಲ ಅಂದ್ರೂ ಮಿಕ್ಸರ್ ಗ್ರೈಂಡರ್ ನಲ್ಲಿ ಹಾಕಿ ಮಾಡಬಹುದು. ಉದ್ದಿನ ಬೇಳೆ ವಡಾ ಮಾಡೋದು ಶುರು ಮಾಡನ್ರಿ. ಈಗ ಇಲ್ಲಿ ನಾನು 1 ಕಪ್ ಉದ್ದಿನ ಬೇಳೆಗೆ ರಾತ್ರಿಗೆ ನೆನೆಸಿಟ್ಟಿನ್ರಿ. ಚಲೋ ಆಗಿ ನೆಂದಾವ. ಇದಕ್ಕೆ ತಳದು ಒಂದು ಬೌಲ್ದಾಗ ಹಾಕಿನಿ ನೋಡ್ರಿ. ಇಲ್ಲಿ ನಾನು ಹಸಿ ಶುಂಠಿ ತಗೊಂಡಿನ್ರಿ. ಅದಕ್ಕೆ ಸಣ್ಣಾಗಿ ಕಟ್ ಮಾಡಿ ತಗೊಂಡಿನಿ. 1 ಟೀ ಸ್ಪೂನ್ ಅಷ್ಟು ತಗೊಂಡಿನಿ ನೋಡ್ರಿ. ಇಲ್ಲಿ ನಾನು ಹಸಿ ಮೆಣಸಿನಕಾಯಿಗೆ ಸಣ್ಣಾಗಿ ಕಟ್ ಮಾಡಿ ತಗೊಂಡಿನ್ರಿ. 2 ಹಸಿ ಮೆಣಸಿನಕಾಯಿಗೆ ಸಣ್ಣಾಗಿ ಕಟ್ ಮಾಡಿ ತಗೊಂಡಿನಿ. ಇಲ್ಲಿ 1 ಟೀ ಸ್ಪೂನ್ ಅಷ್ಟು ಜೀರಿಗೆ ತಗೊಂಡಿನಿ, ಕುಮಿನ್ ಸೀಡ್. ರುಚಿಗೆ ತಕ್ಕಷ್ಟು ಉಪ್ಪು ತಗೋರಿ. ಇಲ್ಲಿ ನಾನು ನೀರು ತಗೊಂಡಿನಿ. ಅದು ಉದ್ದಿನ ಬೇಳೆ ಗ್ರೈಂಡ್ ಮಾಡುವಾಗ ಹಾಕೋ ಸಲುವಾಗಿ ನೀರು ತಗೊಂಡಿನಿ. ಸ್ವಲ್ಪ ನೀರು ತಗೋಬೇಕ್ರಿ, ಜಾಸ್ತಿ ಇಲ್ಲ. ಈಗ ನೋಡ್ರಿ, ಇದು ಉದ್ದಿನ ಬೇಳೆಗೆ ಮಿಕ್ಸಿ ಜಾರ್ನಲ್ಲಿ ಹಾಕ್ತೀನಿ ನೋಡ್ರಿ. ಹಾಕಿ ಮೊದಲು ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋದ್ರಿ. ಆಮೇಲೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡೋದ್ರಿ. ಜಾಸ್ತಿ ನೀರು ಹಾಕೋದಿಲ್ಲ. ಭಾಳ ನೀರು ಐತಂದ್ರೆ ನಮ್ಗೆ ವಡಾನೆ ಮಾಡಕ್ ಬರುದಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕೋತಾ ಫೈನ್ ಪೇಸ್ಟ್ನಲ್ಲಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬರ್ಬೇಕ್ರಿ. ಇದು ಇಲ್ಲಿ ನೋಡ್ರಿ, ನಾನು ಗ್ರೈಂಡ್ ಮಾಡೀನಿ. ಸ್ವಲ್ಪ ನೀರು ಹಾಕೋತಾ ಮಾಡ್ಬೇಕ್ರಿ. ಜಾಸ್ತಿ ನೀರು ಹಾಕಿದ್ರೆ ವಡಾ ಬರಂಗಿಲ್ಲ. ಈಗ ಇದ್ರಾಗಿದು ಎಲ್ಲ ಹಾಕ್ತೀನಿ ನೋಡ್ರಿ. ಏನಿದು ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿ, ಜೀರಿಗೆ. ನೀವು ಬೇಕಾದ್ರಾಗ ಹಸಿ ಕೊಬ್ಬರಿಗೆ ಸಣ್ಣಾಗಿ ಕಟ್ ಮಾಡಿನೂ ಹಾಕ್ಬಹುದು. ನಮ್ಮ ಮನ್ಯಾಗ ಅದು ಎಲ್ಲ ಇಷ್ಟ ಮಾಡುದಿಲ್ಲ. ಹಸಿ ಕೊಬ್ಬರಿ ಬಾಯಾಗ ಬರ್ತೈತಿ, ಹಲ್ಲಾಗ ಬರ್ತೈತಿ ಅಂತಾರ. ಅದ್ರ ಸಲಾಗ ನಾ ಹಾಕಲ್ರಿ. ನೀವು ಬೇಕಾದ್ರೆ ಹಾಕ್ಬಹುದು ಅದ್ರಾಗ. ಈಗ ಇದಕ್ಕೆಲ್ಲ ಚಲೋ ಆಗಿ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಸ್ಪೀಡಾಗಿ ಮಿಕ್ಸ್ ಮಾಡ್ಕೋರಿ. ಒಂದು ಹಿಂಗೆ ಕ್ರೀಮಿ ಬ್ಯಾಟ್ರ್ ಆದಂಗೆ ಮಿಕ್ಸ್ ಮಾಡ್ಕೋರಿ ಚಲೋ ಆಗಿ. ಇಲ್ಲಿ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಇಲ್ಲಿ ಗ್ಯಾಸಿನ ಮ್ಯಾಗ ಒಂದು ಕಡಾಯಿ ಇಟ್ಟಿನಿ ನೋಡ್ರಿ. ಅದ್ರಾಗ ಎಣ್ಣೆ ಹಾಕಿ ಗ್ಯಾಸಿನ ಫ್ಲೇಮ್ ಮೀಡಿಯಮ್ ಮ್ಯಾಗ ಐತಿ. ಎಣ್ಣೆಗೆ ಬಿಸಿ ಆಗಕ್ಕೆ ಇಟ್ಟೀನಿ. ಇಲ್ಲಿ ನೋಡ್ರಿ, ಒಂದು ಕಟೋರಿದಾಗ ನೀರು ತಗೊಂಡಿನ್ರಿ. ಮೊದಲು ನಿಮ್ಮ ಕೈ ನೀರ್ನಾಗ ಅದ್ಕೋರಿ. 2 ಕೈಗೆ ನೀರು ಚಲೋ ಆಗಿ ಹಚ್ಕೋರಿ. ಆಮೇಲೆ ಸ್ಪೂನ್ಲಿಂದ ಇಲ್ಲೊಂದು ಕೈಲಿಂದ ಎಷ್ಟು ಬೇಕಷ್ಟು ವಡಾದು ಬ್ಯಾಟರ್ ಕೈ ಮ್ಯಾಗ ಹಾಕೋರಿ. ಅದಕ್ಕೆ ಸ್ವಲ್ಪ ಗುಂಡಾಗಿ ಮಾಡ್ಕೋರಿ. ಒಂದು ಪೇಡದಂಗ ಹಾಕೊಂಡು ಸ್ವಲ್ಪ ಅಡ್ಡ ಮಾಡ್ರಿ. ಕೈಗೆ ಅಂಟಾಕತ್ತಿದ್ರ ಮತ್ ಕೈ ಇದ್ರ ನೀರ್ನಾಗ ಮುಳುಗಿಸ್ರಿ. ಆಮೇಲೆ ಬಟ್ ಇದ್ರ ನೀರ್ನಾಗ ಮುಳುಗಿಸಿ ಸೆಂಟರ್ನಲ್ಲಿ ಹೋಲ್ ಮಾಡಿ ಎಣ್ಣೆ ಒಳಗೆ ಸೌಕಾಸ್ ಹಾಕ್ರಿ. ಬಾ ಚಲೋ ಆಗಿ ವಡಾ ಆತಾವ್ರಿ. ಹಿಂಗ್ ಮಾಡಿದ್ರ ಸ್ವಲ್ಪ ಮೊದ್ಲಿಗೆ ಟಫ್ ಅನ್ಸ್ತೈತ್ರಿ, ಆದ್ರೆ ಭಾಳ ಈಸಿಯಾಗಿ ಆತಾವ್ರಿ. ಇದು ವಡಾ ಭಾಳ ಕ್ರಿಸ್ಪಿಯಾಗ್ನು ಆತಾವ. ಒಂದೊಂದಾಗಿ ವಡಾ ಹಂಗೆ ಕಡಾಯಿನಲ್ಲಿ ಹಾಕೋತ್ ಹೋಗ್ರಿ. ಇಲ್ಲಿ ನೋಡ್ರಿ, ನಾ ಮಾಡಿ ಹಾಕಕತ್ತೀನಿ. ಗ್ಯಾಸಿನ ಫ್ಲೇಮ್ ಮೀಡಿಯಮ್ ಮ್ಯಾಗ ಇಡ್ರಿ. ಕೈಗೆ ನೀವು ನೀರು ಹಂಗೆ ಹಸ್ತಿರ್ಬೇಕು. ಚಲೋ ಆಗಿ ಅದು ವಡಾ ಬರ್ತಾವ. ಇಲ್ಲಿ ನೋಡ್ರಿ, ಮತ್ತೊಂದು ತೋರಿಸ್ತೀನಿ ನಿಮ್ಗೆ ವಡಾ ಹೆಂಗ್ ಮಾಡೋದು. ನೋಡ್ರಿ, ಕೈಗೆ ಏನಾರೆ ಅದು ಉದ್ದಿನ ಬೇಳೆ ಬ್ಯಾಟರ್ ಹಚ್ಚಿದ್ರೆ ತೆಗೀರಿ. ನೀರ್ಲಿಂದ ತೆಗೆದು 1 ಸ್ಪೂನ್ ಹಿಂಗೆ ಹಾಕೋರಿ. ನಿಮ್ಗೆ ಎಷ್ಟು ಸೈಜಿಂದ ವಡಾ ಬೇಕಷ್ಟು ಸೈಜಿಂದು. ಮತ್ತು ಹಿಂಗೆ ಗುಂಡು ಮಾಡಿ ಸ್ವಲ್ಪ ಅಡ್ಡ ಮಾಡ್ರಿ. ನೀರ್ನಾಗ ಕೈ ಮುಳುಗಿಸಿ ನಡು ಹೋಲ್ ಮಾಡ್ಕೋರಿ. ಮಾಡ್ಕೊಂಡು ಮತ್ತೊಂದು ಕೈ ಮ್ಯಾಗ ತಗೊಂಡು ಎಣ್ಣೆದಾಗ ಬಿಡೋದ್ರಿ. ಎಲ್ಲ ವಡಾನ ಈ ಥರನೇ ಮಾಡಿ ಹಾಕ್ತೀನಿ ನೋಡ್ರಿ ಕಡಾಯಿನಲ್ಲಿ. ಒಂದು ಸೈಡ್ ಫ್ರೈ ಆಗತ್ತನ ತಿರ್ಗಿಸ್ಬೇಡ್ರಿ. ಇದಕ್ಕೆ ನೋಡ್ರಿ, ಒಂದು ಸೈಡ್ ಫ್ರೈ ಆಗಿತ್ತಿ ಮತ್ತು ಹೊಳೆ ಹಾಕ್ತೀನಿ. ಅದರ ಸೈಡ್ನು ಬ್ರೌನ್ ಮಾಡ್ಕೋತೀನಿ. ನೋಡ್ರಿ, 2 ಸೈಡ್ ಬ್ರೌನ್ ಆಗಿತ್ತಿ. ಈಗ ಹೊರಗೆ ತೆಗಿತೀನಿ ವಡಾಕ. ಇಲ್ಲಿ ನೋಡ್ರಿ, ನಮ್ಮ ವಡಾ ರೆಡಿ ಅದಾವ. ಇಲ್ಲಿ ಕೊಬ್ಬರಿ ಚಟ್ನಿ ಐತಿ, ಇಲ್ಲಿ ಸಾಂಬಾರ್ ಐತಿ. ಇದ್ರ ಜೊತೆ ತಿಂದ್ರೆ ಭಾಳ ಮಜಾ ಬರ್ತೈತಿ. ನೀವು ಈ ಥರ ಉದ್ದಿನ ಬೇಳೆ ವಡಾ ಮಾಡಿ ನೋಡಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇದ್ದಿದ್ದು ಬೆಲ್ ಐಕಾನ್ ಒತ್ತಿ. ಥ್ಯಾಂಕ್ ಯು.